ಹಾಯ್ ಹಲೋ ವೆಲ್ಕಮ್ ಟು ಶಾನ್ವಿ ಲಾಗ್ಸ್ ಇನ್ ಕನ್ನಡ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಏನಪ್ಪಾ ಇದು ಸೌಮ್ಯ ಅವರು ಒಂದು ತಟ್ಟೆಲಿ ಎಲೆಗಳು ಇಟ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಅಂತ ನೋಡ್ತಿದ್ದೀರಾ. ಸೊ ನಿಮ್ಮ ಮನೆಯಲ್ಲಿ ಏನಾದರೂ ಮಕ್ಕಳಿದಾರ 6 ತಿಂಗಳು ಮೇಲ್ಪಟ್ಟ ಮಕ್ಕಳಿದ್ರೆ ಅವರಿಗೆ ಕೊಡ್ಬೋದಾದಂತ ಒಂದು ಮನೆ ಮದ್ದನ್ನ ಹೇಳ್ಕೊಡ್ತಿದ್ದೀನಿ. ಈ ಮನೆ ಮದ್ದು ಯಾಕಪ್ಪ ಅಂತಂದ್ರೆ ನಿಮ್ಮ ಮಕ್ಳಿಗೆ ಏನಾದರೂ ಕೆಮ್ಮು ಕಫ ನೆಗಡಿ ಆಗಿದ್ರೆ ಈ ಮನೆ ಮದ್ದು ಸೂಪರ್ಬ್ ಆಗಿ ವರ್ಕ್ ಆಗುತ್ತೆ. ಇದನ್ನ ಯಾವ ರೀತಿ ಮಾಡೋದು ಅಂತ ಇವತ್ತು ನಾನು ನಿಮ್ಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ತುಂಬಾ ಸಿಂಪಲ್ಲು. ಒಂದು ವಿಳ್ಯದೆಲೆ ತಗೋಬೇಕು, 3 ದೊಡ್ಡ ಪಾತ್ರೆ. ಇದನ್ನ ನೀವು ಬೇಕಾದ್ರೆ ಮನೆಯಲ್ಲೇ ಒಂದು ಚಿಕ್ಕ ಪಾಟ್ ತಗೊಂಡ್ಬಂದು ಅದ್ರಿಗೆ ಹಾಕೊಬಹುದು, ಚೆನ್ನಾಗಿ ಬರುತ್ತೆ. ದೊಡ್ಡ ಪಾತ್ರೆ ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ, ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಮತ್ತೆ ತುಳಸಿ ತಗೊಂಡಿದ್ದೀನಿ, ತುಳಸಿ ಎಲೆಗಳನ್ನ ಕಿತ್ಕೊಂಡಿದ್ದೀನಿ ಸ್ವಲ್ಪ. ಇದನ್ನ ಮಕ್ಕಳಿಗೆ ಕೊಡ್ಬೇಕಂತ ಏನಿಲ್ಲ, ಇದ್ರ ರಸನ ಮಾತ್ರ ಮಕ್ಳಿಗೆ ಕೊಡಬೇಕು. ದೊಡ್ಡವ್ರಿಗಾಗಿದ್ರೆ ಇದನ್ನ 3 ಮಿಕ್ಸ್ ಮಾಡಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು 3 ಮಿಕ್ಸ್ ಮಾಡಿ ಅಗದು ತಿಂದ್ರೆ ಅವ್ರಿಗೂ ಕೂಡ ಕೆಮ್ಮು ಕಫ ಎಲ್ಲ ಕಡಿಮೆ ಆಗುತ್ತೆ. ನಾನಿಲ್ಲಿ 6 ತಿಂಗಳು ಮೇಲ್ಪಟ್ಟ ಮಕ್ಳಿಗೆ ಯಾವ ರೀತಿ ಮಾಡಿ ಇದನ್ನ ತಿನ್ನಿಸ್ಬೋದು, ಇದ್ರ ರಸ ಯಾವ ರೀತಿ ಕೊಡ್ಬೋದು ಅನ್ನೋದನ್ನ ಇಲ್ಲಿ ನಾನು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇದ್ರ ಬೆನಿಫಿಟ್ ಏನಂತಂದ್ರೆ, ಮಕ್ಳು ಇವಾಗ ಕಫ ಆಗಿರುತ್ತೆ, ಕೆಮ್ಮಾಗಿರುತ್ತೆ, ಏನೇ ಸಿರಪ್ ಹಾಕಿದ್ರು ಹೋಗ್ತಾ ಇರಲ್ಲ ಕೆಲವು ಮಕ್ಳಿಗೆ. ಸೊ ಅಂತವ್ರಿಗೆ ಈ ಒಂದು ಮನೆ ಮದ್ದನ್ನ ಮಾಡ್ಕೊಡಿ. ಖಂಡಿತವಾಗ್ಲೂ ನೀವು ದಿನಕ್ಕೆ 2 ಬಾರಿ ಈ ರಸನ ಹಾಕಿದ್ರೆ 2 ದಿನದಲ್ಲಿ ಮಕ್ಕಳಿಗೆ ಕೆಮ್ಮು ಕಫ ನೆಗಡಿ ಏನೇ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ಈ 3 ಚೆನ್ನಾಗಿ ವಾಶ್ ಮಾಡ್ಕೊಂಡ್ ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಇದನ್ನ 2 ರಿಂದ 3 ಬಾರಿ ಚೆನ್ನಾಗಿ ವಾಶ್ ಮಾಡ್ಕೊಂಡ್ ಬಂದಿದ್ದೀನಿ. ಬಿಕಾಸ್ ಇದನ್ನ ನಾವು ಮಕ್ಕಳಿಗೆ ಕೊಡೋದ್ರಿಂದ ಚೆನ್ನಾಗಿ ವಾಶ್ ಮಾಡಿದ್ರೆ ಒಳ್ಳೇದು. ನೋಡಿ, ಈ ರೀತಿಯಾಗಿ 1 ರಿಂದ 3 ಸತಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದು ದೊಡ್ಡ ಪಾತ್ರೆ ಅಂತ ನೀವು ಆಲ್ಮೋಸ್ಟ್ ನೋಡಿರ್ತೀರಾ ಎಲ್ಲಾ ಕಡೆ. ಇದು ದೇಹಕ್ಕೆ ತುಂಬಾ ಒಳ್ಳೇದು, ಇದರಿಂದ ತಂಬುಳಿ ಕೂಡ ಮಾಡ್ತಾರೆ. ಆ ರೆಸಿಪಿ ಕೂಡ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದದು. ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಆಲ್ರೆಡಿ ಒಂದ್ಸರಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನ ಡಿಫ್ರೆಂಟ್ ರೀತಿಯಲ್ಲಿ ಇದ್ರ ತಂಬುಳಿ ಮಾಡ್ಬೋದು. ನೀವು ಬೇಕಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಅದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ಸ್ಟೆಪ್ ಏನಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೀವು ಅನ್ಕೋಬಹುದು ಮಕ್ಳಿಗೆ ಹಾಕೋದಕ್ಕೆ ಏನ್ ಇಷ್ಟೊಂದು ಎಲೆಗಳು ತಗೊಂಡಿದ್ದಾರೆ, ದೊಡ್ಡ ಪತ್ರೆ ಒಂದು ವಿಳ್ಯದೆಲೆ ಇಷ್ಟೊಂದು ತಗೊಂಡಿದ್ದಾರೆ ಅನ್ಕೋಬಹುದು. ಇದನ್ನ ನೀವು ಒಂದು ಬಾಣಲೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಇದನ್ನೆಲ್ಲ ಫ್ರೈ ಮಾಡಿದಾಗ ನಿಮಗೆ 1 ಟೇಬಲ್ ಸ್ಪೂನ್ ಅಷ್ಟು ರಸ ಮಾತ್ರ ಬರುತ್ತೆ ಇದರಲ್ಲಿ. ಸೊ ಬನ್ನಿ, ಇದು ಫ್ರೈ ಆದ್ಮೇಲೆ ತುಂಬಾ ಕಡಿಮೆ ಕ್ವಾಂಟಿಟಿ ಆಗುತ್ತೆ. ಇವಾಗ ಇದನ್ನ ಚೆನ್ನಾಗಿ ಫ್ರೈ ಮಾಡೋಣ ಫ್ರೆಂಡ್ಸ್. ಸ್ಟವ್ ಮೇಲೆ ನಾನು ಇಲ್ಲಿ ಒಂದು ಚಿಕ್ಕ ಬಾಣಲೆ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಕಾದ ನಂತರ ಫ್ರೆಂಡ್ಸ್ ನೋಡಿ, ಇವಾಗ ಬಾಣಲಿ ಚೆನ್ನಾಗಿ ಕಾದಿದೆ. ಇವಾಗ ನಾನು ದೊಡ್ಡ ಪಾತ್ರೆ ಏನಿತ್ತು ಅದನ್ನ ಹಾಕೊಳ್ತಿದ್ದೀನಿ. ತುಳಸಿ ಎಲೆಗಳು ಫ್ರೆಂಡ್ಸ್, ವಿಳ್ಯದೆಲೆನ ನಾನಿಲ್ಲಿ ಸ್ವಲ್ಪ ಈ ತರ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ನೋಡಿ, ಹಾಕಿದ ನಂತರ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನ ನೀವು ಫ್ರೈ ಮಾಡ್ತಾ ಮಾಡ್ತಾ ತುಂಬಾ ಕ್ವಾಂಟಿಟಿ ಕಡಿಮೆ ಆಗ್ಬಿಡುತ್ತೆ. ಸ್ವಲ್ಪ ಲೋ ಫ್ಲೇಮ್ ನಲ್ಲೇ ಇಟ್ಕೊಂಡು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವೀಗ ಆಲ್ರೆಡಿ ನೋಡ್ತಿರ್ಬೋದು ಎಲೆಗಳೆಲ್ಲ ತುಂಬಾ ಚಿಕ್ಕದಾಗೋಗಿದೆ. ನಾನು ಹಾಕಿದಾಗ ತುಂಬಾ ದೊಡ್ಡ ಎಲೆಗಳ ತರ ಕಾಣಿಸ್ತಾ ಇತ್ತು. ಇವಾಗ ನೀವು ಫ್ರೈ ಮಾಡ್ತಾ ಮಾಡ್ತಾ ಅದು ತುಂಬಾನೇ ಚಿಕ್ಕದಾಗ್ತಾ ಹೋಗ್ತಾ ಇದೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಕಪ್ಪು ಬಣ್ಣಕ್ಕೆ ತಿರುಗತ್ತೆ, ಸೊ ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಕಂಪ್ಲೀಟ್ ಆಗಿದು ಆಗಿದೆ, ನೀವು ನೋಡ್ತಿರ್ಬೋದು. ಸೊ ಈ ರೀತಿವರೆಗೂ ನೀವು ಫ್ರೈ ಮಾಡ್ಕೊಂಡ್ರೆ ಇದು ರೆಡಿ ಅಂತ ಅರ್ಥ. ಸೊ ಇವಾಗ ಇದನ್ನ ಫ್ಲೇಮ್ ಆಫ್ ಮಾಡ್ಕೊಂಡು ತೆಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಇದನ್ನ ಒಂದು ಪ್ಲೇಟ್ ಹಾಕೊಂಡಿದ್ದೀನಿ. ಇವಾಗ ಇದು ಬಿಸಿ ಇರಬೇಕಾದ್ರೇನೆ ಇದರ ರಸನ ತೆಕ್ಕೋಬೇಕು. ಇದನ್ನ ಯಾವ ರೀತಿ ತೆಗಿಬೇಕು ಅಂತ ತೋರಿಸ್ತೀನಿ ಇವಾಗ. ನೋಡಿ, ಈ ರೀತಿಯಾಗಿ ಪೂರ್ತಿ ಕೈಯಲ್ಲಿ ಇದನ್ನ ಚೆನ್ನಾಗಿ ಇಸಗಬೇಕು. ಅದರಲ್ಲಿ ಬರೋ ಅಂತ ರಸನ ನೋಡಿ, ಇವಾಗ ನೋಡ್ತಿದ್ದೀರಲ್ಲ ಈ ರೀತಿ ರಸ ಸಿಗುತ್ತೆ. ಅಷ್ಟೊಂದು ಸೊಪ್ಪು ಹಾಕೊಂಡಿದ್ರು ನಿಮ್ಗೆ 1 ಟೇಬಲ್ ಸ್ಪೂನ್ ಅಷ್ಟು ರಸ ಮಾತ್ರ ಸಿಗುತ್ತೆ ಇದರಲ್ಲಿ. ನೋಡಿ, ಈ ರೀತಿಯಾಗಿ ಸೊಪ್ಪನ್ನ ಚೆನ್ನಾಗಿ ಹಿಂಡಿ ನೀವು ರಸನ ತಗೋಬೇಕಾಗತ್ತೆ. ನೀವು ನೋಡ್ತಿದ್ದೀರಲ್ಲ, ಇಲ್ಲಿದೆಯಲ್ಲ ಈ ತರ ರಸ ಬರ್ಬೇಕಾದ್ರಲ್ಲಿ. ಸೊ ಅಷ್ಟು ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಅಷ್ಟು ಸೊಪ್ಪಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ರಸ ಮಾತ್ರ ಇದೆ.
ಈ ರಸನ ಫ್ರೆಶ್ ಆಗಿದ್ದಾಗಲೇ ನೀವು ನಿಮ್ಮ ಮಕ್ಕಳಿಗೆ ಕುಡಿಸ್ಬಿಡಿ. ಸೊ ಇದನ್ನ ದಿನಕ್ಕೆ ಬೆಳಗ್ಗೆ ಒಂದ್ಸತಿ ಸಂಜೆ ಒಂದ್ಸರಿ ಮಾಡಿ ನಿಮ್ಮ ಮಕ್ಕಳಿಗೆ ಕೆಮ್ಮು ಕಫ ಏನೇ ಇರಲಿ 2 ದಿನದಲ್ಲಿ ಕಂಪ್ಲೀಟ್ ಆಗಿ ಕಡಿಮೆ ಆಗುತ್ತೆ. ಫ್ರೆಂಡ್ಸ್, ಹೋಪ್ ಈ ಮನೆಮದ್ದು ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ಮನೆಮದ್ದನ್ನ 6 ತಿಂಗಳ ಮೇಲ್ಪಟ್ಟ ಮಕ್ಕಳಿಂದ 5 ವರ್ಷದ ಮಕ್ಕಳಿವರೆಗೂ ಕೂಡ ಮನೆಯಲ್ಲಿ ಮಾಡಿ ಕೊಡ್ಬೋದು. ಜಸ್ಟ್ ನೀವು ಮಕ್ಕಳಿಗೆ ಬೆಳಗ್ಗೆ ಮತ್ತು ಸಂಜೆ ಮಾತ್ರ 1 ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನ್ ಮಾತ್ರನೇ ಕೊಡಿ. ಜಾಸ್ತಿ ಕೊಟ್ಬಿಡಕ್ಕೆ ಹೋಗಬೇಡಿ, ಬೇಗ ಹುಷಾರಾಗ್ಬಿಡ್ಲಿ ಅಂತ ಆ ಥರ ಮಾಡೋಕ್ಕೆ ಹೋಗಬೇಡಿ. ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಮನೆಯಲ್ಲಿ ಮಕ್ಕಳಿರೋಂಥವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಶಾನ್ವಿತಾ ವ್ಲಾಗ್ಸ್ ಇನ್ ಕನ್ನಡ. ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು. ಥ್ಯಾಂಕ್ಸ್ ಫಾರ್ ವಾಚಿಂಗ್.